ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಮೈ ಚಾನೆಲ್. ನಾನಿವತ್ತು ನಿಮಗೆ ತೋರಿಸ್ತಾ ಅವಳಿಗೆ ಬೇಕಾದ ಒಂದು ಹಾಲಿನ ಕಷಾಯನೇ. ತುಂಬಾನೇ ಒಂದು ಒಳ್ಳೆ ನಮಗೆ ಶ್ವಾಸಕ್ಕೆಲ್ಲ ರಿಲೀಫ್ ಆಗುವಂಥ ಒಂದು ಒಳ್ಳೆ ಕಷಾಯನೇ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಮಗೆ ಇದು ಬಿಸಿ ಬಿಸಿ ಮಾಡಿ ನಾವು ರಾತ್ರಿ ಹೊತ್ತಲ್ಲಿ ಕುಡಿದ್ರೆ ತುಂಬಾನೇ ಒಳ್ಳೆಯದು. ತುಂಬ ಸ್ಟ್ರಾಂಗ್ ಇರಲ್ಲ. ಮಕ್ಕಳಾಗಲಿ ದೊಡ್ಡವರಾಗಲಿ ಯಾರು ಬೇಕಾದರೂ ಕುಡಿಬೋದು ಈ ಕಷಾಯನ. ಮಕ್ಕಳಿಗೂ ಕೂಡ ತುಂಬ ನೀವು ಈಸಿಯಾಗಿ ಮಾಡಿಕೊಡ್ಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ಕುಡಿತಾರೆ. ತುಂಬ ಸ್ಟ್ರಾಂಗ್ ಇರಲ್ಲ, ಒಂದು ಮೀಡಿಯಮ್ ಆಗಿರುತ್ತೆ. ಜ್ವರ ಬಂದಾಗ, ಕೋಲ್ಡ್ ಆದಾಗ ನಮಗೆ ತುಂಬ ರಿಲೀಫ್ ಅನಿಸುತ್ತೆ ಇದನ್ನು ಕುಡಿದಾಗ. ಇದನ್ನು ಹೇಗೆ ಮಾಡೋದು, ಏನೇನೆಲ್ಲ ಬೇಕು, ಯಾವ ರೀತಿ ಮಾಡಿದ್ರೆ ನಮಗೆ ಇದು ಕುಡಿಯೋಕ್ಕೆ ಅಂತೇಳಿ ನಾನು ವಿವರವಾಗಿ ತಿಳಿಸಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಒಂದು 3 ಕಾಳು ಮೆಣಸು ತೊಗೊಂಡಿದ್ದೀನಿ ನಾನು. ಹಾಗೆ ಒಂದೇ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಸಾಕು. ಹಾಗೆ ಇಲ್ಲಿ ನಾನು ತೊಗೊಂಡಿದ್ದೀನಿ ಶುಂಠಿ ಒಂದು ಚಿಕ್ಕ ಪೀಸ್, ಅದನ್ನು ಒಂದು 3 ಪೀಸ್ ಸಣ್ಣಕ್ಕೆ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ. ಸಿಹಿ ಕಡಿಮೆ ಹಾಕಬೇಕು, ಹಾಗಾಗಿ 1 ಟೀ ಸ್ಪೂನಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. 1 ಚಿಟಿಗೆಯಷ್ಟು ಹಳದಿ ಪೌಡರ್ ತೊಗೊಂಡಿದ್ದೀನಿ ನಾನು, ಅರಿಶಿನ ಪೌಡರ್. ಹಾಗೆ ಇಲ್ಲಿ ನಾನು ತೊಗೊಂಡಿದ್ದೀನಿ ಉಪ್ಪು, ಅದು ಕೂಡ 1 ಚಿಟಿಗೆಗಿಂತ ಸ್ವಲ್ಪ ಹೆಚ್ಚು ತೊಗೊಂಡಿದ್ದೀನಿ ನಾನು. ಉಪ್ಪು ಮತ್ತು ಹಳದಿ ಪೌಡರು, ಬೆಳ್ಳುಳ್ಳಿ ನಮಗೆ ಲಾಸ್ಟಿಗೆ ಬೇಕು. ಸಕ್ಕರೆ, ಕಾಳುಮೆಣಸು, ಶುಂಠಿ ಫಸ್ಟಿಗೆ ನಾವು ಹಾಲಲ್ಲಿ ಹಾಕಿ ಕುದಿಸೋದು. ಈಗ ಇಲ್ಲಿ ನಾನು ಒಂದು ಸ್ಟೀಲ್ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ನಾನು ಹಾಲು ತೊಗೊಂಡಿದ್ದೀನಿ. ಇದೇ ಅರ್ಧ ಗ್ಲಾಸಷ್ಟು ನಾನು ನೀರು ಕೂಡ ತೊಗೊಳ್ಳೋದಿದೆ. ನಾನು ಹಾಲು ಕಾಯಿಸ್ಕೊಳ್ಳೋದಕ್ಕೆ ಒಂದು ಸ್ಟೀಲ್ ಪಾತ್ರೆನೇ ತೊಗೊಂಡಿದ್ದೀನಿ. ಸಾಮಾನ್ಯ ಯಾವಾಗಲೂ ಹಾಲು ಕಾಯಿಸ್ಕೊಳ್ಳೋ ಪಾತ್ರೆನೇ. ಈಗ ನಾನು ತೆಗೆದಿಟ್ಟಿರೋ ಅರ್ಧ ಗ್ಲಾಸ್ ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಗ್ಲಾಸ್ ಮೆಸರಲ್ಲಿ ನೀರು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ನಾನೀಗ ಕುದಿಯೋಕ್ಕೆ ಬಿಡ್ತೀನಿ. ಇದು ಕುದಿಯೋಕ್ಕೆ ಬಿಟ್ಟು ನಾನು ಹಾಗೆ ಅದಕ್ಕೆ ಫಸ್ಟಿಗೆ ನಾನು ಆ ಕಾಳು ಮೆಣಸು ತೆಗೆದಿಟ್ಟಿದ್ನಲ್ಲ ಅದನ್ನು ಕೂಡ, ಹಾಗೆ ಶುಂಠಿ ಕೂಡ ಹಾಕ್ಕೊಳ್ತೀನಿ. ಈ ಶುಂಠಿ ಕಾಳು ಮೆಣಸು ನಾವು ಫಸ್ಟೇ ಹಾಕಿ ಕುದಿಸ್ಕೋಬೇಕು. ಕಾಳು ಮೆಣಸು ನೀವು ಪುಡಿ ಕೂಡ ಮಾಡಿ ಹಾಕ್ಬೋದು, ಆದರೆ ಕಾಳು ಮೆಣಸು ತುಂಬ ಸ್ಟ್ರಾಂಗ್ ಆದರೆ ದೊಡ್ಡವರಿಗೆ ಚೆನ್ನಾಗಾಗುತ್ತೆ, ಆದರೆ ಮಕ್ಕಳು ಕುಡಿಯೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನೀವು ಇಡೀ ಹಾಕ್ಕೊಂಡ್ರೆ ಅಷ್ಟು ತುಂಬ ಸ್ಟ್ರಾಂಗ್ ಇರಲ್ಲ, ಒಂದು ಮೀಡಿಯಮ್ ಆಗಿರುತ್ತೆ. ಈಗ ನಾನು ಸಕ್ಕರೆ ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಕಾಳು ಮೆಣಸು ಹಾಕಿರೋದ್ರಿಂದ ಕಫ ಎಲ್ಲ ಕಟ್ಟಿದ್ರೆ ಅದು ಗಂಟ್ಲಲ್ಲಿ ನಮಗೆ ಕಫ ಕರಗುತ್ತೆ. ಹಾಗೆ ಶುಂಠಿ ಕೂಡ ನಮಗೆ ತುಂಬಾ ಒಳ್ಳೆಯದು. ಕೋಲ್ಡ್ ಆಗಲಿ ಜ್ವರ ಆಗಲಿ ಇದ್ದರೂ ಕೂಡ ನಮಗೆ ಅದು ತುಂಬ ನಮಗೆ ರಿಲೀಫ್ ಆಗುತ್ತೆ. ಹಾಗಾಗಿ ಹೀಗೆ ಬಿಸಿ ಬಿಸಿ ಮಾಡಿ ಕುಡಿಯೋದು ತುಂಬಾ ಒಳ್ಳೆಯದು. ಹಾಲು ಬಂದ್ ಮಾಡ್ಕೊಳ್ತಾರೆ. ನಾನಿಲ್ಲಿ 2 ಸ್ಟೀಲ್ ಗ್ಲಾಸ್ಗಳನ್ನ ತೊಗೊಂಡಿದ್ದೀನಿ. ಅದರಲ್ಲಿ 1 ಗ್ಲಾಸಲ್ಲಿ ನಾನು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದಕ್ಕೆ ಹಳದಿ ಪೌಡರ್ ಕೂಡ ಹಾಕ್ಕೊಳ್ಳೋದಿದೆ. ಹಳದಿ ಪೌಡರ್ ಹಾಗೆ ಬೆಳ್ಳುಳ್ಳಿನ ಕೂಡ ಸ್ವಲ್ಪ ನಾನು ಪುಡಿ ಮಾಡಿ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ 2 ಪೀಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ಬಿಸಿ ಬಿಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಸ್ಟೈನ್ ಮಾಡದೆ ಹಾಕ್ಕೊಳ್ತಾ ಇದ್ದೀನಿ, ಸೋಸದೆ. ಈಗ ಎಷ್ಟೇ ಬಿಸಿ ಇದ್ದರೂ ಕೂಡ ಅದು 2 ಗ್ಲಾಸಲ್ಲಿ ಹಾಕಿ ಚೆನ್ನಾಗಿ ಆರಿಸ್ಬೇಕು ಹಾಲನ್ನ. ಯಾಕೆಂದರೆ ಹಳದಿ ಪೌಡರು ಮತ್ತು ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ಉಪ್ಪು. ಈಗ ಇದನ್ನು ಬಿಸಿಯಾಗಿ ಹಾರಿಸ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಸ್ಟೈನ್ ಮಾಡ್ಕೊಳ್ತಾ ಇದ್ದೀನಿ ಬೇರೆ ಒಂದು ಗ್ಲಾಸಿಗೆ. ಬಿಸಿ ಬಿಸಿ ಕಷಾಯದ ಹಾಲು ರೆಡಿಯಾಗಿದೆ. ಬಿಸಿ ಬಿಸಿ ಕುಡಿಬೇಕು. ಕುಡಿಯೋದಂದರೆ ಈ ಮಳೆಗಾಲದಲ್ಲಿ ರಾತ್ರಿ ವೇಳೆಯಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಮಳೆಗಾಲದಲ್ಲಾಗಲಿ ನಮಗೆ ಚಳಿಗಾಲದಲ್ಲಾಗಲಿ ರಾತ್ರಿ ಇದನ್ನು 1 ಗ್ಲಾಸ್ ಕುಡಿಯೋದ್ರಿಂದ ನಮಗೆ ಆ ಕಫ, ಶೀತ ಆಗೋದು ಇದೆಲ್ಲನೂ ಕೂಡ ನಮಗೆ ನಿವಾರಣೆ ಆಗುತ್ತೆ. ಹಾಗೆ ಇದನ್ನು ಖಂಡಿತ ನೀವು ಟ್ರೈ ಮಾಡಿ ಕುಡಿದು ನೋಡಿ, ಹೇಗಿದೆ ಅಂತ ನನಗೆ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕೆಳಗೆ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಈಗಾಗಲೇ ನೀವು ಕೊಡ್ತಾ ಇರೋ ಸಪೋರ್ಟಿಗೆ ತುಂಬ ಧನ್ಯವಾದಗಳು.